ಅರೌಂಡ್ 1.5 ಕಿಲೋಮೀಟರ್ಸು ಆಫ್ ರೋಡಿಂಗು ಎಕ್ಸ್ಪೀರಿಯನ್ಸ್ ಮಾಡಬೇಕು ಆ್ಯಕ್ಚುಲಿ. ಆರಾಮಾಗಿ ಕಾರು, ಬೈಕು ಅಥವಾ ನಿಮ್ಮದು SUV ಆಯಿತು, XUV ಆಯಿತು, ಯಾವ್ದು ಬೇಕಾದ್ರೂ ಹೋಗುತ್ತೆ. ಅಕ್ಕಪಕ್ಕದಲ್ಲಿ ನಿಮಗೆ ಮಾವಿನ ತೋಟ, ಆಮೇಲೆ ಸಣ್ಣ ಪುಟ್ಟ ಬೇರೆ ತೋಟಗಳು ಅಂತಲೇ ಹೇಳ್ಬೋದು. ಆಮೇಲೆ ಈ ರೈತರದ್ದು ಏನು ಬೇರೆ ಗದ್ದೆ ಹೊಲ ಅಂತ ಹೇಳ್ತಾರೆ, ಆ ಥರ ಎಲ್ಲ ವ್ಯೂ ಸಿಗುತ್ತೆ. ಸೊ ಈ ಒಳ್ಳೆ ನೇಚರ್ ಮಧ್ಯೆ ನೀವು ಡ್ರೈವ್ ಮಾಡಿಕೊಂಡು ಬಂದರೆ ನಿಮಗೆ ನಮ್ಮ ಕೊಡಿಕಲ್ಲು ಹೋಮ್ ಸ್ಟೇ ಸಿಗುತ್ತೆ. ಈ ಟೋಟಲ್ ಡಿಸ್ಟೆನ್ಸ್ ಅರೌಂಡ್ 1.5 ಕಿಲೋಮೀಟರ್ಸ್ ಇರ್ಬೋದು. ಸೊ ಇದು ಆಲ್ಮೋಸ್ಟ್ ನಾವು ಎಂಟ್ರಿ ಆದ್ವಿ ಆ್ಯಕ್ಚುಲಿ. ಸೊ ಇದೇನು ಕಾಣಿಸ್ತಾ ಇದೆ ನಿಮಗೆ ರೂಮ್ಸು, ಇದೆಲ್ಲ ಕೊಡಿಕಲ್ಲು ಹೋಮ್ ಸ್ಟೇ ರೂಮ್ಸ್ ಇವೆಲ್ಲ. ಸೊ ಏನಂತ ರೋಡ್ಸ್ ಎಲ್ಲ ತುಂಬ ವರ್ಸ್ಟಾಗಿ ಏನಿಲ್ಲ. ಮಳೆಗಾಲದಲ್ಲಿ ಒಂದು ಸ್ವಲ್ಪ ನಿಮಗೆ ಜಾಸ್ತಿ ಸ್ಲೈಡಿಂಗ್ ಎಲ್ಲ ಆಗೋ ಥರ ಚಾನ್ಸ್ ಇರುತ್ತೆ. ಸ್ವಲ್ಪ ಸ್ಲೋ ಆಗಿ ಬಂದರೆ ಆರಾಮಾಗಿ ಬಂದು ರೀಚ್ ಆಗ್ತೀವಿ. ಮೋಸ್ಟ್ ಇಂಪಾರ್ಟೆಂಟು, ಕಮಿಂಗ್ ಟು ದ ಪಾಯಿಂಟು, ರೂಮ್ಸು. ನಾವೆಲ್ಲಿ ಮಲಗ್ತೀವಿ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಹೋಮ್ ಸ್ಟೇಲಿರೋ ಎಲ್ಲ ರೂಮ್ಗಳು. ಸೊ ಪ್ರಾಪರ್ ಬೆಡ್ಶೀಟು, ಸೊ ಪುಲ್ಲೋವರ್ಸು ಏನಿದೆ, ಪಿಲ್ಲೋಸ್ ಎಲ್ಲ ಪರ್ಫೆಕ್ಟಾಗಿದೆ. ಸೊ ಕಮಿಂಗ್ ಟು ಬಾತ್ರೂಮ್ಸ್ ಆರ್ ಆಲ್ಸೋ ವೆರಿ ನೀಟ್ ಆ್ಯಂಡ್ ಕ್ಲೀನ್. ದೇ ಆರ್ ಪ್ರಾಪರ್ಲಿ ಕ್ಲೀನ್ಡ್. ಈಗೇನು ನೋಡ್ತಾ ಇರೋ ಇದು ಬಂದ್ಬಿಟ್ಟು ನಿಮಗೆ ಲಂಚ್ ಏರಿಯಾ. ಇದೊಂಥರ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಮೇಲ್ಗಡೆ ನಿಮಗೆ ಬಿಸಿಲಾಯಿತು, ಮಳೆ ಆಯಿತು, ಏನೇ ಬಂದರೂ ನಿಮಗೆ ನೀಟಾಗಿ ಕವರ್ ಆಗುತ್ತೆ. ಒಂಥರ ಒಳ್ಳೆ ಮಿಡ್ಲ್ ಆಫ್ ದಿ ಹೋಮ್ ಸ್ಟೇ ಆ್ಯಕ್ಚುಲಿ ಇದಿರೋದು. ಯಾವುದೇ ರೂಮಲ್ಲಿದ್ರೂ ನಮಗೆ ಈಸಿಯಾಗಿ ಆಕ್ಸೆಸಿಬಲ್ ಆಗೋ ಥರ ಮಾಡಿದ್ದಾರೆ.